ಫೋನ್ ಬೂತ್ ರೀಸೆಂಟಾಗಿ ಈ ಮೂವಿ ರಿಲೀಸ್ ಆಗಿದ್ದು ಕೂಡ. ಸೊ ಬಾಲಿವುಡ್ನ ಮೋಸ್ಟ್ ಎಫೆಕ್ಟೆಡ್ ಮೂವಿ ಅಂತಲೇ ಹೇಳ್ಬೋದು. ಸೊ ಹಾರರ್ ಥ್ರಿಲ್ಲರ್ ಪ್ಲಸ್ ಕಾಮಿಡಿಯನ್ನು ಒಳಗೊಂಡಿರೋ ಸಿನಿಮಾ ಅಂತಲೇ ಹೇಳ್ಬೋದು. ಹಾಗೆಯೇ ಕತ್ರಿನಾ ಕೈಫ್ ಅವರು ಮತ್ತೆ ಕಮ್ಬ್ಯಾಕ್ ಮಾಡಿರೋ ಸಿನಿಮಾ. ಸೊ ಹೊಸದಾಗಿ ಇಬ್ಬರು ಆ್ಯಕ್ಟರ್ಸು, ಸೊ ಸಿದ್ಧಾರ್ಥ್ ಹಾಗೂ ಇಶಾನ್ ಅಂತ. ಸೊ ಗುಡ್, ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಕೂಡ. ಇಬ್ಬರು ಆ್ಯಕ್ಟಿಂಗ್ ಮಾತ್ರ ಅಲ್ಟಿಮೇಟ್ಲಿ ಆ್ಯಕ್ಟಿಂಗ್ ಅಂತ ಹೇಳ್ಬೋದು. ಸೊ ಗೈಸ್, ಇದರಲ್ಲಿ ಇವರ ಆ್ಯಕ್ಟಿಂಗ್ ಒಂದು ಬಿಟ್ಟರೆ ಕಂಪ್ಲೀಟ್ಲಿ ಫುಲ್ ಆಫ್ ಕಾಮಿಡಿ ಝೋನರಲ್ಲೇ ತೆಗೆದಿರೋ ಸಿನಿಮಾನೇ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಸಿನಿಮಾ ನಿಮ್ಮನ್ನ ಎಂಟರ್ಟೈನ್ ಮಾಡ್ತಾ ಹೋಗುತ್ತಾ ಕಾಲ ಕಳೀತಾ ಹೋಗುತ್ತೆ. ಸೊ ಇಡೀ ಸಿನಿಮಾನು ಒಂದೇ ರೀತಿಲಿ ಝೋನಲ್ಲಿ ಹೋಗೋ ಸಿನಿಮಾ. ಸೊ ಅದು ಕಾಮಿಡಿ ಮಾತ್ರ. ನೀವು ಹೆಚ್ಚಾಗಿ ಥ್ರಿಲ್ಲಿಂಗ್ ಅಥವಾ ಹಾರರ್ ಎಲಿಮೆಂಟ್ನ ಇಷ್ಟಪಡೋದಾದರೆ ಈ ಸಿನಿಮಾನ ನೀವು ಹೋಗಿ ನೋಡೋದು ತುಂಬಾ ಕಷ್ಟ ಆಗುತ್ತೆ. ಯಾಕೆಂದರೆ ಇದು ಟ್ರೇಲರಲ್ಲಿ ತೋರಿಸಿರೋ ಪ್ರಕಾರ ಆಲ್ಮೋಸ್ಟ್ ಹಾರರ್ ವಿತ್ ಕಾಮಿಡಿನೇ ಅಂತ ತೋರಿಸಿದ್ರು. ಸೊ ಹಾಗೆಯೇ ಈ ಸಿನಿಮಾ ಕೂಡ ಇರೋದು ಕಾಮಿಡಿಯಲ್ಲಿ ತೆಗೆದಿರೋದ್ರಿಂದ ಫುಲ್ ಆಫ್ ಕಾಮಿಡಿಯಾಗೆ ಇಷ್ಟಪಡ್ತೀರಾ, ಹಾಗೆ ನಕ್ಕೊಂತ ಕೂಡ ಬರ್ತೀರಾ ಕೂಡ. ಇದರ ಮೇನ್ ಸ್ಟೋರಿಗೆ ಬರೋದಾದರೆ ಆಲ್ಮೋಸ್ಟ್ ಇಡೀ ಸಿನಿಮಾನು ಕಾಮಿಡಿಯಿಂದನೇ ಹೋಗುತ್ತೆ. ಸೊ ಇಬ್ಬರು ಬ್ಯಾಚುಲರ್ಸ್ ಹುಡುಗರು ತಮ್ಮ ಹಾಸ್ಟೆಲ್ ಲೈಫಲ್ಲಿ ಹೇಗೆ ಕೆಲಸ ಮಾಡೋದಂತ ಕಳಿದೆ ಆಲ್ಮೋಸ್ಟ್ ದೆವ್ವ ಬೂತ್ಗಳ ನಡುವೆ ರಿಸರ್ಚ್ ಮಾಡ್ಕೊತ ಬದುಕೋಕ್ಕೆ ಇಷ್ಟಪಡ್ತಾರೆ. ಇಬ್ಬರಿಗೂ ಇದ್ರ ಮೇಲೆ ಹೆಚ್ಚಿನ ಐಡಿಯಾಸ್ ಹಾಗೂ ಫೋಕಸ್ ಜಾಸ್ತಿ ಇದ್ದರೂ ಸಕ್ಸಸ್ಫುಲ್ ಸಿಗೋದಿಲ್ಲ. ಬಟ್ ಒಂದಿನ ಇವರ ಮನೆಯವ್ರ ಜೊತೆ ಮಾತಾಡಿ ಕೂತ್ಕೊಂಡು ಒಂದು ತೀರ್ಮಾನಕ್ಕೆ ಬರ್ತಾರೆ, ಒಂದು ವರ್ಷದಲ್ಲಿ ಒಂದು ಪ್ಲ್ಯಾನ್ ಮಾಡಿಕೊಂಡು 1 ಕೋಟಿ ಸಂಪಾದನೆ ಮಾಡ್ಕೊಂಡು ಬರಬೇಕಂತ. ಹಾಗೆ ಈ ಒಪ್ಪಂದಕ್ಕೆ ಒಪ್ಪಿದ ನಂತರ ಇವರು ಇದರಲ್ಲಿ ಕ್ಲಿಕ್ ಆಗ್ತಾರಾ? ಸೊ ಆದರೆ ಯಾರ ಜೊತೆ ಹೇಗೆ ಸರ್ವೈವ್ ಮಾಡ್ಕೋತಾರೆ, ಸೊ ಇದರಲ್ಲಿ ಹೇಗೆ ಯಾರ್ಯಾರನ್ನ ಕಂಪ್ಲೀಟ್ ಮಾಡಿ ಓಡಿಸ್ತಾರೆ ಅನ್ನೋದೇ ಇಂಪಾರ್ಟೆಂಟ್ ಸ್ಟೋರಿ ಆಗಿದೆ. ಸೊ ಫುಲ್ ಆಫ್ ಕಾಮಿಡಿ ಡ್ರಾಮಾ, ಇದನ್ನು ಇಷ್ಟಪಡೋರು ಆದಷ್ಟು ಬೇಗ ಹೋಗಿ ನೋಡ್ಬೋದು ಅಂತಲೇ ನನ್ನ ಅನಿಸಿಕೆ. ಇಡೀ ಫಿಲ್ಮು ಕಾಮಿಡಿ ಝೋನರಲ್ಲೇ ಹೋಗೋದ್ರಿಂದ ವಿಲನ್ ಕೂಡ ಕಾಮಿಡಿಯನ್ ಆಗಿ ತೊಗೊಂಡಿರೋದು. ಸೊ ಇಲ್ಲಿ ಇಷ್ಟ ಆಯಿತು ಅಂತಲೇ ಅನ್ಕೋಬೋದು, ಎಕ್ಸ್ಪೆಷಲಿ ನನಗೆ ಮಾತ್ರ. ಸೊ ಯಾಕೆಂದರೆ ವಿಲನ್ಗೆ ಹೆಚ್ಚಿನ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ, ಬಟ್ ಕೊಟ್ಟಿರೋ ಜಾಗಕ್ಕೆ ಜಾಕಿ ಶ್ರಾಫ್ ಅವರು ತುಂಬಾ ಜೀವ ತುಂಬಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಂದು ಕಾಮಿಡಿ ಫಿಲ್ಮಲ್ಲಿಯೂ ಕೂಡ ಆ್ಯಕ್ಟ್ ಮಾಡಿ ಸಹಿ ಅಂತ ಅನ್ಸ್ಕೊಂಡಿರೋ ಇವರು, ಸೊ ಇವ್ರ ಬಗ್ಗೆ ಯಾವ ಮಾತೇ ಇಲ್ಲ ಅಂತಲೇ ಅನ್ಬೋದು. ಸೊ ಇಡೀ ಫಿಲ್ಮು ಒಂದೇ ಝೋನಲ್ಲಿ ಹೋಗೋದ್ರಿಂದ ತುಂಬಾ ಖುಷಿ ಕೊಡುತ್ತೆ, ಹಾಗೆ ತುಂಬ ನಗಿಸುತ್ತೆ ಕೂಡ. ಒಂದು ಕಡೆ ಆತ್ಮಾರಾಮ್ ಕ್ಯಾರೆಕ್ಟ್ರಲ್ಲಿ ಜಾಕಿ ಶ್ರಾಫ್ ಅವ್ರು ಆ್ಯಕ್ಟಿಂಗ್ ಮಾಡಿ ಒಂದು ಕಡೆ ಹಿಡಿದಿಟ್ಕೊಂಡ್ರೆ ಇನ್ನೊಂದು ಕಡೆ ಕತ್ರಿನಾ ಕೈಫ್ ಅವ್ರ ಆ್ಯಕ್ಟಿಂಗು. ಸೊ ಇವರ ಆ್ಯಕ್ಟಿಂಗ್ ಸ್ವಲ್ಪ ಬೇಜಾರು ತರಿಸುತ್ತೆ, ಯಾಕೆಂದರೆ ತುಂಬ ದಿನಗಳ ನಂತರ ಬಂದಿರೋದ್ರಿಂದ ಸ್ವಲ್ಪ ಚೇಂಜಸ್ ಮಾಡ್ಕೊಂಡು ಬರ್ಬೋದಿತ್ತು, ಕ್ಯಾರೆಕ್ಟರ್ ಇನ್ನೂ ಡಿಸೈನ್ ಮಾಡಿಕೊಡ್ಬೋದಿತ್ತು ಅಂತ ಅನಿಸ್ತು. ಇನ್ನು ಸಾಂಗ್ಸ್ ಬಗ್ಗೆ ಬರೋದಿದ್ರೆ ಇಡೀ ಫಿಲ್ಮಲ್ಲಿ ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ 2 ಸಾಂಗ್ಸು ತುಂಬ ಹಿಟ್ ಆಗಿದೆ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಸಿನಿಮಾಟೋಗ್ರಫಿ ವರ್ಕ್ ತುಂಬ ಚೆನ್ನಾಗಿ ನಡೆದಿದೆ, ಪ್ರತಿಯೊಂದು ಫ್ರೇಮ್ ಕೂಡ ಅಷ್ಟು ಚೆನ್ನಾಗಿ ತೊಗೊಂಡಿದ್ದಾರೆ ನೋಡ್ಬೋದು ಅನ್ನೋ ರೀತಿ ಇದೆ ಕೂಡ. ಹಾರರ್ ಎಲಿಮೆಂಟ್ ಆಗಿರೋದ್ರಿಂದ ಸಿನಿಮಾನ ತುಂಬಾ ಎಂಟರ್ಟೈನ್ ಮಾಡುತ್ತೆ ನಿಮ್ಮನ್ನ, ಹಾಗೆ ನಿಮ್ಮನ್ನ 2 ಗಂಟೆ ಕಾಲ ಫುಲ್ಲಾಗಿ ಎಂಟರ್ಟೈನ್ ಕೊಡುತ್ತೆ ಅಂತಲೇ ಹೇಳ್ತೀನಿ. ನಾನಂತೂ ತುಂಬ ಇಷ್ಟಪಟ್ಟಿದ್ದೀನಿ ಸಿನಿಮಾನ. ಒಂದು ಕಡೆ ಹೋಗಿ ನೋಡಿಕೊಂಡು ಖುಷಿ ಪಟ್ಕೊ ಬನ್ನಿ. ಹಾಗೆಯೇ ಗೈಸ್, ಸಬ್ಸ್ಕ್ರೈಬ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನನ್ನ ಚಾನಲ್ 200+ ಸಬ್ಸ್ಕ್ರೈಬ್ ಕೂಡ ಆಗಿದ್ದಾರೆ. ಸೊ ಆದಷ್ಟು ಬೇಗ 500 ಆಗಲಿ. ಅದ್ರ ಜೊತೆಗೆ ನೆಕ್ಸ್ಟ್ ವೀಡಿಯೋ ಬೇಡಿಯಾ ಜೊತೆಗೆ ಹಾಗೆಯೇ ಪಠಾಣ್ ಟೀಸರ್ ಬಂದಿದೆ ಕೂಡ. ಸೊ 2 ಟೀಸರು 2 ಟ್ರೇಲರ್ ಬಗ್ಗೆ ನಾಳೆ ಸಿಗ್ತೀನಿ. ಬಾಯ್ ಗೈಸ್.